ಹೆಸರು ಶ್ರೀನಿವಾಸ್ ಅಂತ. ನಾನು ಗಾರೆ ಕೆಲಸ ಮಾಡ್ತೇನೆ. ಮತ್ತು ಇವತ್ತು ರಾಹುಲ್ ಗಾಂಧಿ ಅವರು ಜನ ಭೇಟಿ ಮಾಡಿರೋದ್ರ ಬಗ್ಗೆ ನಾನು ಮಾತಾಡ್ತೇನೆ. ಒಬ್ಬ ರಾಜಕಾರಣಿ ಅಂದರೆ ಈ ಥರ ಇರಬೇಕು. ಜನಗಳ ಮಧ್ಯದಲ್ಲಿ ಜನಗಳ ಕಷ್ಟ, ಕೂಲಿ ಕಾರ್ಮಿಕರು ಯಾವ ಥರ ಕೆಲಸ ಮಾಡ್ತಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳೋದು ಒಬ್ಬರು ಜನನಾಯಕ. ರಾಹುಲ್ ಗಾಂಧಿ ಅವರನ್ನ ಬಾಲಕ ಬುದ್ಧಿ ಅಂತ ಹೇಳಿ ಕರೆದು ಪ್ರಧಾನಿ ನರೇಂದ್ರ ಮೋದಿ ಒಂದು ರೀತಿ ಅವಮಾನ ಮಾಡಿದ್ರು. ಹೆಜ್ಜೆ ಹೆಜ್ಜೆಗೂ ಅವರನ್ನ ಬಾಲಕ ಬುದ್ಧಿ ಅಂತ ಹೇಳಿ ಟೀಕೆ ಮಾಡ್ತಾ, ರಾಹುಲ್ ಗಾಂಧಿ ಏನೂ ಅಲ್ಲ ಮತ್ತು ನಿಮಗೆಲ್ಲ ಏನೂ ಆಗಲ್ಲ ಅಂತ ಹೇಳಿ ಇಡೀ ದೇಶ ಜನ ಹೇಳ್ತಾ ಇದ್ದಾರೆ ಅಂತ ಹೇಳಿ ಒಂದು ಟೀಕೆಯನ್ನ ಮಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ. ಯಾಕೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರಾಹುಲ್ ಗಾಂಧಿನೇ ಟಕ್ಕರ್ ಆಗುತ್ತೆ? ಯಾಕೆ ಅವರಿಬ್ಬರಿಗೆ ಅವರನ್ನೇ ಟಾರ್ಗೆಟ್ ಮಾಡ್ತಾರೆ? ಬೇರೆ ಯಾವ ನಾಯಕರು ಕೂಡ ಟಾರ್ಗೆಟ್ ಆಗಲ್ಲ. ಯಾಕೆಂದ್ರೆ ನಮ್ಮನ್ನು ಯಾರು ವಿರೋಧಿಸ್ತಾ ಇದ್ದಾರೆ, ನಮ್ಮನ್ನ ಟೀಕೆ ಮಾಡ್ತಾ ಇದ್ದಾರೆ, ನಮ್ಮನ್ನ ಕಾಲು ಎಳಿತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ ನಾವು ಸ್ಟ್ರಾಂಗ್ ಇದ್ದೀವಿ ಅಂತ ಹೇಳಿ. ಯಾಕೆ ಮೋದಿ ರಾಹುಲ್ ಗಾಂಧಿ ಅವ್ರನ್ನ ಅಟ್ಯಾಕ್ ಮಾಡ್ತಾ ಅಂತಂದ್ರೆ, ರಾಹುಲ್ ಗಾಂಧಿ ಅವ್ರನ್ನ ಮುಗಿಸ್ಬಿಟ್ರೆ ಆಯ್ತು. ಅವ್ರನ್ನ ಮುಗಿಸೋದು ಅಂದ್ರೆ ವೈಚಾರಿಕವಾಗಿ ಮತ್ತು ಅವ್ರನ್ನ ಸಾರ್ವಜನಿಕವಾಗಿ ಮುಗಿಸಿದ್ರೆ, ಸೊ ನನಗೆ ನಾನು ಬದುಕಿರೋವರೆಗೂ ನಾನು ಸರ್ವಾಧಿಕಾರಿಯಾಗಿರ್ಬೋದು ಅನ್ನೋದು ನರೇಂದ್ರ ಮೋದಿಯವರ ಕನಸು. ಈ ಕನಸನ್ನ ನನಸಾಗಿ ಮಾಡ್ಕೊಳ್ಳೋಕ್ಕೇನೆ ಅವರು ನಿನ್ನೆ ಸಂಸತ್ತಲ್ಲಿ ಮಾತನಾಡ್ತಾ, ಲೋಕಸಭೆಯಲ್ಲಿ ಮಾತನಾಡ್ತಾ, ರಾಹುಲ್ ಗಾಂಧಿ ಅವರನ್ನ ಬಾಲಕ ಬುದ್ಧಿ 99 ಮಾರ್ಕ್ಸ್ ಬಂದಿದ್ದು 100ಕ್ಕಲ್ಲ 543ಕ್ಕೆ ಬಂದಿರೋದಿದು ಅಂತ ಹೇಳಿ, ನಿನ್ನ ಸಾಧನೆ ಏನು ಅಲ್ಲ, ನಿನ್ಕೆಲ್ಲ ಏನು ಆಗಲ್ಲ ಅಂತ ಹೇಳಿ, ವಿರೋಧ ಪಕ್ಷದ ನಾಯಕ ನಿನಗೆ ಸ್ಥಾನ ನಿನಗೆ ಅರ್ಹತೆ ಇಲ್ಲ ಅಂತ ಹೇಳಿ ಟೀಕೆ ಮಾಡಿದ್ರು. ಈ ರೀತಿಯ ವೈಯಕ್ತಿಕ ಟೀಕೆ ಬೇಕಾಗಿತ್ತ ಅಂತ ಕೂಡ ಪ್ರಮುಖವಾಗಿ ಚರ್ಚೆ ಆಯಿತು. ಮತ್ತು ಎಲ್ಲರೂ ಕೂಡ ಹಿಂದುತ್ವವನ್ನು ಬೈದರು ರಾಹುಲ್ ಗಾಂಧಿ ಅಂತೇಳಿ ಕೂಡ ಚರ್ಚೆ ಆಯಿತು. ಆದರೆ ರಾಹುಲ್ ಗಾಂಧಿ ಬೈದಿದ್ದು ಹಿಂದುತ್ವಕ್ಕಲ್ಲ, ಹಿಂದೂಗಳಿಗೆಲ್ಲ ಬೈದಿದ್ದು, ಅಥವಾ ಟೀಕೆ ಮಾಡಿದ್ದು ಶತ್ರುತ್ವ ಹರಡ್ತಾರೆ ಅಂತ ಹೇಳಿದ್ದು, ದ್ವೇಷ ಹರಡ್ತಾರೆ ಅಂತ ಹೇಳಿದ್ದು, ಎದುರುಗಡೆ ಕೈ ತೋರಿಸ್ತಾ ಹೀಗೆ ಕೈ ತೋರಿಸ್ತಾ ಕೂತು ಹೇಳಿದ್ದು ಎದುರುಗಡೆ ಕೂತಿದ್ದಂತಹ BJPಯವರಿಗೆ, ಪ್ರಧಾನಿ ನರೇಂದ್ರ ಮೋದಿಗೆ, RSSನ ಸಿದ್ಧ ಅಂತ ಹೇಳ್ತಕ್ಕಂಥವ್ರಿಗೆ. ಆದರೆ ಅದನ್ನು ಭಾಳ ಕ್ಷಣ ಮಾತ್ರದಲ್ಲಿ ಮೋದಿ ಅದನ್ನು ತಿರುಗಿಸ್ತಾರೆ. ನೋಡಿ, ಇಡೀ ಹಿಂದೂ ಸಮಾಜಕ್ಕೆ ಹಿಂದೂಗಳಿಗೆ ಮಾಡ್ತಾ ಇರ್ತಕ್ಕಂಥ ಅವಮಾನ ಇದು ಅಂಥೇಳಿ. ಆಗ ಇಲ್ಲ ಇಲ್ಲ, ನಾನು ಹೇಳಿದ್ದು ನಿಮಗೆ ಹಿಂದೂಗಳಿಗಲ್ಲ, ಹಿಂದೂ ಸಮಾಜಕ್ಕಲ್ಲ. ಹಿಂದೂ ಸಮಾಜ ಅಂದರೆ ಮೋದಿ ಅಲ್ಲ, ಮೋದಿ ಅಂದರೆ ಹಿಂದೂ ಸಮಾಜ ಅಲ್ಲ, BJP ಅಂದರೆ ಹಿಂದೂ ಸಮಾಜ ಅಲ್ಲ, BJP ಅಂದರೆ ಹಿಂದೂಗಳಲ್ಲ, ಇದು ರಾಹುಲ್ ಗಾಂಧಿ ಹೇಳಿಕೊಟ್ಟಿದ್ದು. ಆದರೆ ಅದನ್ನು ಹೇಳಿದ್ರೆ ಎಲ್ಲಿ ನಮಗೆ ನಮ್ಮ ಮುಂದೆ ಮುಂದಿನ ಚುನಾವಣೆ ನಮಗೆ ಗೆಲ್ಲಕ್ಕೆ ಸಾಧ್ಯವೇ ಇಲ್ವೋ ಅಂತ ಹೇಳಿ ಅದನ್ನು ಹಿಂದೂಗಳ ವಿರುದ್ಧ ಅಂತ ಹೇಳಿ ತಿರುಗಿಸೋದಕ್ಕೆ ಇಡೀ ಮ್ಯಾನ್ ಪವರ್, ಮನಿ ಪವರ್, ಮೈಂಡ್ ಪವರ್ ಮತ್ತು ಸಂಸತ್ತಿನ ಎಲ್ಲ ಪವರ್ಗಳನ್ನು ಕೂಡ ಅಲ್ಲಿ ಬಳಸಲಾಗ್ತಾ ಇತ್ತು. ಸೊ ಓಕೆ, ಸೊ ಅಲ್ಲಿಗೆ ಮುಗ್ದೇ ಹೋಯ್ತು. ರಾಹುಲ್ ಗಾಂಧಿ ಪಾತ್ರ ಮುಗ್ದಾಯ್ತು. ಮೊದಲನೇ ಮೀಟಿಂಗಲ್ಲೇ ಇಡೀ ಸಂಸತ್ತಿನಲ್ಲಿ ಏನು ನಡೆಯೋದಿಲ್ಲ, ಸಂಸತ್ತಲ್ಲಿ ನಾನೇ ರಾಜ, ನಾನೇ ಕಿಂಗ್ ಅಂತ ಹೇಳಿ ಮತ್ತೊಮ್ಮೆ ಮೋದಿ ಪ್ರಧಾನಿ ತಮ್ಮ ಒಂದು ಛಾಪಿಸಿದ್ರು. ಮತ್ತೆ ಇನ್ನು ವಿರೋಧ ಪಕ್ಷಗಳ ಯಾವ ಹೇಳಿಕೆಗಳನ್ನು ಕೇಳಿಸ್ಕೊಳ್ಳಲ್ಲ ಮತ್ತು ಯಾವುದಕ್ಕೂ ಉತ್ತರ ಕೊಡಲ್ಲ, ಮತ್ತು ಯಾವುದಕ್ಕೂ ಕೂಡ ನೀವು ಉತ್ತರ ಕೊಡಲ್ಲ ಅಂತಂದ್ಮೇಲೆ ಅಲ್ಲಿ ಸಂಸತ್ ಯಾಕೆ ಬೇಕು, ಅಧಿವೇಶನಗಳು ಯಾಕೆ ಬೇಕು, ಮತ್ತು ವಿರೋಧ ಪಕ್ಷಗಳು ಒಂದು ಯಾಕೆ ಇರಬೇಕು ಅನ್ನೋದು ಒಂದು ಪ್ರಶ್ನೆ ಎದ್ದಿತು. ಈ ಪ್ರಶ್ನೆ ಎದ್ದ ತಕ್ಷಣ ಬಹುತೇಕರು, ಹಲವಾರು ಚಿಂತಕರು, ಸಾಹಿತಿಗಳು ಎಲ್ಲರೂ ಕೂಡ, ಮತ್ತು ನಮ್ಮಂಥ ಪತ್ರಕರ್ತರು ಅಂದರೆ ಇಂಡಿಪೆಂಡೆಂಟ್ ಮೀಡಿಯಾ ಪತ್ರಕರ್ತರು, ಯಾಕಂದರೆ ಗೋದಿ ಮೀಡಿಯಾ ಪತ್ರಕರ್ತರು ಮೋದಿಗೆ ಜೈಕಾರ ಹೇಳೋದನ್ನು ಬಿಟ್ಟು ಬೇರೆ ಏನು ಮಾಡ್ತಾರೆ.
ಸೊ ಈ ಒಂದು ಇಂಡಿಪೆಂಡೆಂಟ್ ಪತ್ರಕರ್ತರು ಎಲ್ಲರೂ ಕೂಡ ಚರ್ಚೆ ಪ್ರಮುಖವಾಗಿ ಏನ್ ನಿರ್ಧಾರಕ್ಕೆ ಬಂದಿದ್ದೇನು ಅಂತಂದ್ರೆ, ಹಾಗಾದ್ರೆ ಇನ್ನೇನು ನಡೆಯೋದಿಲ್ವಾ ಈ ದೇಶದಲ್ಲಿ? ಮುಗಿದ ಮುಗಿದೋಯ್ತಾ ಅಲ್ಲಿಗೆ? ಸೊ ರಾಹುಲ್ ಗಾಂಧಿ ಈ ರೀತಿ ಮಾತನಾಡ್ತಾ ಇರ್ತಾರೆ, ಮೋದಿ ಅದನ್ನ ಬಾಲಕ್ ಬುದ್ಧಿ ಅಂತ ಹೇಳಿ ಟೀಕೆ ಮಾಡ್ತಾ ಅವರನ್ನ ಮುಗಿಸ್ಕೊಂಡು ತಮ್ಮ ಕೆಲಸವನ್ನ ಸಾಧಿಸ್ತಾ ಇರ್ತಾರ ಅಂತ. ಸೊ ಹಾಗಂತ ಸಾಧಿಸೋದಕ್ಕೆ ಖಂಡಿತ ಸಾಧ್ಯವಿಲ್ಲ, ಯಾಕಂದ್ರೆ ಇವತ್ತೀಗಾಗಲೇ ಚಂದ್ರಬಾಬು ನಾಯ್ಡು ನರೇಂದ್ರ ಮೋದಿಯವರ ಮುಂದೆ ದೊಡ್ಡ ಪಟ್ಟಿಯನ್ನೇ ಇಟ್ಟಿದ್ದಾರೆ. ಈ ಪಟ್ಟಿ ಈಡೇರಿಸ್ತಾ ಇದ್ರೆ ಸೊ ಮುಂದೆ ಏನಾಗುತ್ತೆ ಅನ್ನೋದು ಕೂಡ ನಿಮ್ಗೆ ಗೊತ್ತು. ಸೊ ಇದು ಈ ಒಂದು ಸ್ಥಿತಿಯಲ್ಲಿದೆ ಈ ಸರ್ಕಾರ. ಸೊ ಇಂಥ ಸಂದರ್ಭದಲ್ಲಿ ಈ ರೀತಿಯ ಅಬ್ಬರ, ಮತ್ತು ನಾವೇ ಏನು 99 ಸೀಟ್ ಗೆದ್ದಿದ್ದೀವಿ ಅಂತ ಹೇಳಿ ಕಾಂಗ್ರೆಸ್ನ ಟೀಕೆ ಮಾಡ್ತಕ್ಕಂಥ, ಮತ್ತು BJP ಸರ್ಕಾರನೇ ಬಂದಿದೆ ಅಂತ ಹೇಳಿ ಅಬ್ಬರಿಸ್ತಾ ಇರ್ತಕ್ಕಂಥ ಮೋದಿ, ಒಂದು ವೇಳೆ ನೀವು ಯೋಚನೆ ಮಾಡಿ ವೀಕ್ಷಕರೇ, ಒಂದು ವೇಳೆ 400 ಸೀಟನ್ನು ಏನಾದರೂ ಗೆದ್ದಿದ್ದರೆ ಪ್ರಧಾನಿ ನರೇಂದ್ರ ಮೋದಿ, ನಾನು ಅಬ್ ಕಿ ಬಾರ್ 400 ಪಾರ್ ಏನಾದ್ರು ನಿಜ ಆಗಿದ್ದರೆ ಖಂಡಿತ ಈ ದೇಶದಲ್ಲಿ ಯಾರು ಉಳಿಯೋದಕ್ಕೆ ಸಾಧ್ಯ ಆಯ್ತಾ? ಟೀಕಾಕಾರರು ಯಾರಾದರೂ ಅಂದರೆ ಟೀಕಾಕಾರರು, ಮೋದಿಯ ಟೀಕೆ ಮಾಡೋರು, ಟೀಕೆ ಮಾಡೋ ರಾಜಕಾರಣಿಗಳು, ಟೀಕೆ ಮಾಡೋ ಪತ್ರಕರ್ತರು, ಟೀಕೆ ಮಾಡ್ತಕ್ಕಂಥ ಎಲ್ಲರೂ ಯಾರಾದರೂ ಉಳಿಯೋಕ್ಕೆ ಸಾಧ್ಯ ಆಯ್ತಾ? ಕೇವಲ ಅಂಧಭಕ್ತರು, ಜೈಕಾರ ಹಾಕೋರು ಮಾತ್ರ ಈ ದೇಶದಲ್ಲಿ ಜಾಗ ಅನ್ನೋ ರೀತಿ ಇರ್ತಿತ್ತು. ಉಳಿದವರು ಎಲ್ಲರಿಗೂ ಇಲ್ಲ, ಅವರು ದೇಶ ಬಿಟ್ಟು ಹೋಗ್ಬೇಕಾಗ್ತಿತ್ತು, ಇಲ್ಲವೇ ಅವ್ರ ಜೈಲಲ್ಲಿ ಇರ್ತಿದ್ರು, ಅವ್ರು ಮಾಡೋ ಕೆಲಸದಲ್ಲಿ ಸಾಕಷ್ಟು ತೊಂದರೆಗಳನ್ನು ಕೂಡ ಕೊಡ್ತಕ್ಕಂಥ ವ್ಯವಸ್ಥೆಗಳು ಆಗ್ತಿದ್ವು. ಸೊ ಹಾಗಾದ್ರೆ ಇಲ್ಲಿಗೆ ಅಬ್ ಕಿ ಬಾರ್ 400 ಪಾರ್ ಅನ್ನೋದು ಫೇಲ್ಯೂರ್ ಆದ್ಮೇಲೆ, ಸೊ ಕಾಂಗ್ರೆಸ್ನ ನೀವು 100 ದಾಟ್ಲೇ ಇಲ್ಲ ಅಂತ ಹೇಳಿ ಟೀಕೆ ಮಾಡೋದಕ್ಕೆ ಪ್ರಧಾನಿ ನರೇಂದ್ರ ಮೋದಿಗೆ ಯಾವ ನೈತಿಕತೆ ಇದೆ? ಇವತ್ತು ನಮ್ಮ ಚಾನೆಲ್ನ ಒಂದು ಪೋಲಿಂಗ್ ಕೊಟ್ಟಿದ್ದು, ಆ ಪೋಲಿಂಗ್ ಅಲ್ಲಿ ಏನ್ ಕೊಟ್ಟಿದ್ದು ಅಂದ್ರೆ, ರಾಹುಲ್ ಗಾಂಧಿ ಬಾಲಕ್ ಬುದ್ಧಿ ಅಂತ ಹೇಳಿ ಟೀಕೆ ಮಾಡ್ತಕ್ಕಂಥ ನರೇಂದ್ರ ಮೋದಿಯವರು ತುಂಬಾ ಮೊನಚಾದ ಮತ್ತು ಅಸಭ್ಯವಾದ ಪ್ರಧಾನಿ ಹುದ್ದೆಗೆ ಅಗತ್ಯ ಅಂತದ್ದು ತಕ್ಕುದಲ್ಲದ ರೀತಿಯನ್ನ ವರ್ತನೆ ತೋರಿಸ್ತಾ ಇದ್ದಾರೆ. 52 ವರ್ಷದ ರಾಹುಲ್ ಗಾಂಧಿಯವರನ್ನ ನೀವು ಬಾಲಕ್ ಬುದ್ಧಿ ಅಂತ ಕರೆಯೋದಾದ್ರೆ, 75 ವರ್ಷದ ನರೇಂದ್ರ ಮೋದಿಯವರನ್ನ ಮುದಿ ಬುದ್ಧಿ ಅಂತ ಕರಿಬೇಕಾ? ಬಾಲಕ್ ಬುದ್ಧಿ ಅವರಾದ್ರೆ ಇವರು ಮುದಿ ಬುದ್ಧಿನ ಅಂತ ಹೇಳಿ, ಮುದಿ ಬುದ್ಧಿ ಅಂತ ಕರೆದ್ರೆ ಏನಾಗ್ತಿತ್ತು ಸಂಸತ್ತಲ್ಲಿ? 75 ವರ್ಷದ ನರೇಂದ್ರ ಮೋದಿಯೇ ನೀನು ಮುದಿ ಬುದ್ಧಿ ಅಂತ ಹೇಳಿ ರಾಹುಲ್ ಗಾಂಧಿನ ತಿರುಗೇಟ್ ಕೊಟ್ಟಿದ್ರೆ ಏನಾಗ್ತಿತ್ತು? ಸೊ ಅದನ್ನ ಎಕ್ಸ್ಪಂಚ್ ಮಾಡೋರು. ಸೊ ಆದ್ರೆ ರಾಹುಲ್ ಗಾಂಧಿನ ಬಾಲಕ್ ಬುದ್ಧಿ ಅಂತ ಕರೆದಿದ್ದು ಎಕ್ಸ್ಪಂಚ್ ಆಯ್ತಾ? ಎಕ್ಸ್ಪಂಚ್ ಆಗಲಿಲ್ಲ. ಸೊ ಈಗ ನಾವು ಇಲ್ಲಿ ಚಾನೆಲ್ ಅಲ್ಲಿ ಕೊಟ್ಟಿದ್ದಕ್ಕೆ ಜನ ಏನು ಉತ್ತರ ಹೇಳಿದರೆ, ಎಸ್ ಎಸ್ ಇದು ಮುದಿ ಬುದ್ಧಿ ಅಂತಲೇ ಕರಿಬೇಕು ಅಂತ ಹೇಳಿ ಜನ ಉತ್ತರ ಕೊಟ್ಟಿದ್ದಾರೆ. 52 ವರ್ಷದ ರಾಹುಲ್ ಗಾಂಧಿ ಬಾಲಕ್ ಬುದ್ಧಿ ಆಗೋದಾದ್ರೆ, 75 ವರ್ಷದ ನರೇಂದ್ರ ಮೋದಿಯ ಬುದ್ಧಿ ಮುದಿ ಬುದ್ಧಿ ಅಂತಲೇ ಕರಿಬೇಕು. ಇವತ್ತು ಬಹುತೇಕ ಎಲ್ಲ ಚಾನೆಲ್ಗಳಲ್ಲಿ ಪ್ರಮುಖವಾಗಿ ಚರ್ಚೆ ಆಗಿದ್ದಂದ್ರೆ, ಪ್ರಮುಖವಾಗಿ ಇಡೀ ದೇಶದಲ್ಲಿ ಚರ್ಚೆ ಆಗಿದ್ದಂದ್ರೆ ಅಗ್ನಿವೀರ್ ಬಗ್ಗೆ. ಅಗ್ನಿವೀರನ ಹುತಾತ್ಮ ತಂದೆಯನ್ನ ಕೆಲವು ಚಾನೆಲ್ಗಳು ಮಾತನಾಡಿಸಿದ್ರು, ಮತ್ತು ನಿನ್ನೆ ಸೇನೆ ಕೂಡ ಒಂದು ಸ್ಪಷ್ಟತೆಯನ್ನ ಕೊಡ್ತು, ಏನಂತಂದ್ರೆ ನಾವು ಅವ್ರಿಗೆ ಪರಿಹಾರ ಕೊಟ್ಟಿದ್ದೀವಿ ಅಂತ ಹೇಳಿ. ಆದ್ರೆ ರಾಹುಲ್ ಗಾಂಧಿ ಆ ಮನೆಗೆ ಭೇಟಿ ಕೊಟ್ಟ ನಂತರವೇ ಅವ್ರಿಗೆ ಅನುದಾನ ಏನು ಪರಿಹಾರವನ್ನ ಕೊಟ್ಟಿರೋದು. ಆದ್ರೆ ಈ ಪರಿಹಾರ ಕೊಟ್ಟಿರ್ತಕ್ಕಂಥದ್ದು 68 ಲಕ್ಷ, ಇನ್ನು ಸ್ಪಷ್ಟವಾಗಿ ನನಗೆ ಅದು ನಾನು ಅದು ಫಾಲೋ ಮಾಡಿಲ್ಲ. ಈಗ 68 ಲಕ್ಷ ಕೊಟ್ಟಿದ್ದೀವಿ, ಇನ್ನು ಉಳಿದ 40 ಲಕ್ಷ ಈಗ ಮೇಲೆ ಕೊಡ್ತೀವಿ ಅಂತ ಹೇಳಿದ್ರೆ, ಇದನ್ನು ಪೊಲೀಸ್ ಕೇಸಿನೋ ಚೆಕ್ ಮಾಡಬೇಕು ಅಂತ ಹೇಳ್ತಾರೆ, ಅಂದ್ರೆ ಒಂದು ಕ್ಲಾರಿಟಿ ಇಲ್ಲ. ಮತ್ತೆ ಅವ್ರಿಗೆ ಎಲ್ಲೂ ಕೂಡ ಅವರು ಅಗ್ನಿವೀರ ಸೈನಿಕ ಅಂತ ಕರೀತಾರೆ, ಎಲ್ಲೂ ಹುತಾತ್ಮ ಅಂತ ಕರೀಲ್ಲ, ಮಾರ್ಟಿರ್, ಸೇನೆಯಲ್ಲಿ ಮಾರ್ಟಿರ್ ಅಂತ ಕರಿಬೇಕು. ಇವತ್ತು ಬಹುತೇಕ ಕಡೆ ಚರ್ಚೆ ಆಗಿದ್ದು ಅಂದ್ರೆ ಅಗ್ನಿವೀರನಿಗೆ ಏನು ಸೌಲಭ್ಯ ಸಿಗುತ್ತೆ, ಮತ್ತು ನಾರ್ಮಲ್ ಸೈನಿಕರಿಗೆ ಏನು ಸೌಲಭ್ಯ ಸಿಗುತ್ತೆ ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಇದನ್ನ ಸಂಸತ್ತಿನಲ್ಲಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಇವರ್ಯಾರು ಕೂಡ ಹೇಳಲಿಲ್ಲ. 1 ಕೋಟಿ ಪರಿಹಾರ ಕೊಡ್ತೀವಿ ಅಂತಂದ್ರು. ಯಾವಾಗ ಒಂದು ವೇಳೆ ಅವರು ಯುದ್ಧದಲ್ಲಿ ಮಡಿದರೆ, ಆದರೆ ಆ ಇವರಿಗೆ ಯಾರಿಗೆ ಇವರು 4 ವರ್ಷ ಮಾತ್ರ ಇರ್ತಾರೆ, 4 ವರ್ಷ ನಂತರ ಅವ್ರು ಏನು ಮಾಡಬೇಕು? ಅವ್ರಿಗೆ ಉದ್ಯೋಗ ಸಿಗುತ್ತಾ? ಅವ್ರಿಗೇನು ಪೆನ್ಷನ್ ಸಿಗುತ್ತಾ? ಪೆನ್ಷನ್ ಸಿಗಲ್ಲ, ಬೇರೆ ಯಾವ ಸೌಲಭ್ಯಗಳು ಅವ್ರಿಗೆ ಸಿಗಲ್ಲ. ಸೊ ಇದನ್ನ ಯಾವುದು ಸ್ಪಷ್ಟವಾಗಿ ಅಲ್ಲಿ ಹೇಳಲಿಲ್ಲ. ಸೊ ಅಗ್ನಿವೀರ್ ಬಗ್ಗೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಮಾತನ್ನು ತಿರುಚಿದ್ರು. ಇದು ಸಂಸತ್ತಲ್ಲಿ ನಾವೆಲ್ಲ ನೋಡಿದ್ವಿ, ಸಾಕ್ಷಿಯಾದಂತಹ ದೃಶ್ಯಗಳು. ಈ ಎಲ್ಲ ನಂತರ ಮುಗದೇ ಹೋಯ್ತು ರಾಹುಲ್ ಗಾಂಧಿ ಕತೆ ಅಂತ ಹೇಳಿ ಬಿಂಬಿಸಲಾಯಿತು. ಗುಜರಾತ್ನಲ್ಲಿ ಕಾಂಗ್ರೆಸ್ ಕಚೇರಿಯ ಮೇಲೆ ಕಲ್ಲಿನ ದಾಳಿ ಕೂಡ ಮಾಡಲಾಯಿತು.
ಅದಕ್ಕೆ ರಾಹುಲ್ ಗಾಂಧಿ ಹೇಳಿದ್ರು, ನಮ್ಮ ಪಕ್ಷದ ಕಚೇರಿ ಮೇಲೆ ದಾಳಿ ಆಗ್ತಾ ಇದೆ, ಕಲ್ಲಿನ ದಾಳಿ ಮಾಡ್ತಾರೆ ಯಾರು ಅಂದ್ರೆ ಬಿಜೆಪಿಯ ಕಾರ್ಯಕರ್ತರು, ಆರ್ಎಸ್ಎಸ್ನವರು ಒಂದು ದಾಳಿಯನ್ನು ಮಾಡ್ತಿದ್ದಾರೆ. ಹಾಗಾದ್ರೆ ನಾನು ಸಂಸತ್ತಲ್ಲಿ ಹೇಳಿದ ನಿಜ ಆಯ್ತು ಏನು ಅಂತಂದ್ರೆ, ಸೋ ಕಾಲ್ಡ್ ಹಿಂದೂಸ್ ಯಾರು? ಸೋ ಕಾಲ್ಡ್ ಹಿಂದೂಸ್ ಯಾರು? ಬಿಜೆಪಿಯವರು, ಆರ್ಎಸ್ಎಸ್ನವರು. ಅಂದ್ರೆ ಇವರಿಗೆ ನಾವು ಹಿಂದೂ ಧರ್ಮವನ್ನು ಗುತ್ತಿಗೆ ಕೊಟ್ಟಿಲ್ಲ, ಹಿಂದೂಗಳನ್ನ ಗುತ್ತಿಗೆ ಕೊಟ್ಟಿಲ್ಲ, ಹಿಂದೂ ದೇವರುಗಳನ್ನ ಇವರಿಗೆ ಗುತ್ತಿಗೆ ಕೊಟ್ಟಿಲ್ಲ ಅಂತ ಹೇಳೋ ರಾಹುಲ್ ಗಾಂಧಿ. ಸೊ ಈ ಒಂದು ನಾವು ಗಮನಿಸೋದಾದ್ರೆ ಈ ಒಂದು ಈ ಅಂಶದಲ್ಲಿ ನಮಗೆ ಏನು ಹೇಳ್ಬೇಕು, ಇಲ್ಲಿ ಈ ಗುತ್ತಿಗೆ ತಗೊಂಡಿರ್ತಕ್ಕಂತ ಈ ಬಿಜೆಪಿಗರು ನಮ್ಮ ಪಕ್ಷದ ಮೇಲೆ ಕಚೇರಿ ಮೇಲೆ ದಾಳಿ ಮಾಡ್ತಾ ಇದ್ರೆ ಅಂತಂದ್ರೆ ಇದು ಹಿಂಸೆ, ಇದನ್ನೇ ಹೇಳಿ ನಾನು, ಇದು ಹಿಂಸೆ, ಇದು ದ್ವೇಷ, ಇದು ದಾಳಿ ಅಂತ ಹೇಳಿ ಹೇಳ್ತಾರೆ, ಟ್ವೀಟ್ ಮಾಡ್ತಾರೆ. ಇದನ್ನೇ ನಾನು ಲೋಕಸಭೆಯಲ್ಲಿ ಹೇಳಿದ್ದು. ಸೊ ಹಾಗೆ ಗುಜರಾತಲ್ಲಿ ಕೂಡ ನಡೀತಿದೆ, ಡೆಲ್ಲಿಲೂ ಕೂಡ ಈ ಥರ ಒಂದು ದಾಳಿ ನಡೀತಿದೆ. ಸೊ ಇದಾದ ನಂತರ ಅಧಿವೇಶನ ಮುಗೀತು, ಪ್ರಧಾನಿ ನರೇಂದ್ರ ಮೋದಿ ಚಂದ್ರಬಾಬು ನಾಯ್ಡು ಹತ್ರ ಏನು ಉತ್ತರ ಕೊಟ್ಟರು ನಮ್ಗೆ ಗೊತ್ತಿಲ್ಲ, ಬರುತ್ತೆ ಸದ್ಯದಲ್ಲೇ. ಅವರು ನಂತರ ಭೇಟಿ ಮಾಡಿದ್ದು ಭಾರತದ ಕ್ರಿಕೆಟ್ ತಂಡವನ್ನು. ಈ ಭಾರತ ಕ್ರಿಕೆಟ್ ತಂಡ ಭೇಟಿ ಮಾಡಿದ ನಂತರ ಹಲವಾರು ಈ ಐಟಿ ಸೆಲ್ಲು ಮತ್ತು ಹಲವಾರು ಅಂಧಭಕ್ತರು ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದಾಗ ಗೆದ್ದಂಥ ವರ್ಲ್ಡ್ ಕಪ್ ಗೆದ್ದಂಥ ಸಂದರ್ಭದಲ್ಲಿ ಕಪಿಲ್ ದೇವ್ ತಂಡವನ್ನು ಹೇಗೆ ನಡೆಸ್ಕೊಂಡ್ರು ಅವ್ರಿಗೆ ನೋಡಿ, ಒಂದು ಯೂನಿಫಾರ್ಮ್ ಇತ್ತು, ಕೋಟ್ ಹಾಕ್ಕೊಂಡು ಭಾಳ ಅದು ಒಂದು ಜೆಂಟಲ್ಮನ್ ಥರ ಹೋಗಿ ಕೂತ್ಕೊಂಡು ಅವ್ರಿಗೆ ಒಂದು ಫೋಟೋವನ್ನು ತೆಗೆಸ್ತಾರೆ. ಹಾಗೆ ಮಹೇಂದ್ರ ಸಿಂಗ್ ಧೋನಿ ವರ್ಲ್ಡ್ ಕಪ್ ಗೆದ್ದಾಗ ಅವ್ರಿಗೂ ಕೂಡ ಈ ಜೆಂಟಲ್ಮನ್ ಥರ ಒಂದು ಸಮಾನಾಂತರವಾಗಿ ಈ ಎಲ್ಲರೂ ಒಂದು ಚೇರ್ ಮೇಲೆ ಕೂರಿಸಿ ಇಡೀ ತಂಡವನ್ನು ಫೋಟೋ ತೆಗೆಸಿ ಅವ್ರಿಗೆ ಇದನ್ನು ಒಂದು ಅಪ್ರಿಷಿಯೇಟ್ನ ಮಾಡಲಾಗುತ್ತೆ. ಅಲ್ಲಿ ಸೋನಿಯಾ ಗಾಂಧಿ ಕೂತಿರ್ತಾರೆ. ಆದರೆ ಇಲ್ಲಿ ಇಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭೇಟಿ ಮಾಡಿದ್ದು ಪ್ರತಿ ಏನು ವಿಡಿಯೋ ಸಿನಿಮಾ ಹತ್ರ ಅಲ್ಲಿ ಒಂದು ಎಲ್ಲವನ್ನು ಬಿಂಬಿಸಲಾಗಿದೆ. ಈ ಎಲ್ಲವನ್ನು ಬಿಂಬಿಸೋದು ನೋಡಿದ್ರೆ ಅಂದರೆ ಪ್ರಧಾನಿ ನರೇಂದ್ರ ಮೋದಿ ಈ ರೀತಿಯ ವಿಜಯೋತ್ಸವ ಕ್ರಿಕೆಟ್ ತಂಡದೊಂದಿಗೆ ವಿಜಯೋತ್ಸವವನ್ನು ಆಚರಿಸ್ತಾ ಕ್ರಿಕೆಟ್ ಕಪ್ಪನ್ನು ತಾವು ಇಸ್ಕೊಳ್ತಾ, ಮತ್ತು ಇನ್ನೊಬ್ರು ಅಮಿತ್ ಶಾ ಅವರ ಮಗ ಜೈ ಶಾ ಯಾವ ಮಟ್ಟಕ್ಕೆ ಇವರು ಗುಲಾಮಗಿರಿ ಮಾಡ್ತಾರೆ ಅಂತಂದ್ರೆ, ನರೇಂದ್ರ ಮೋದಿ ಅವರಿಗೆ ಟೀಮ್ ಇಂಡಿಯಾದ ನಂಬರ್ 1 ಜರ್ಸಿ ಟೀ ಶರ್ಟ್ ಜರ್ಸಿಯನ್ನು ಕೊಡ್ತಾರೆ. ಅಂದ್ರೆ ಯಾವ ಮಟ್ಟಕ್ಕೆ ಇದು ಇಳಿತದೆ ಅಂದ್ರೆ, ಮೊದಲೆಲ್ಲ ಕ್ರಿಕೆಟ್ ಅಂದ್ರೆ ಜೆಂಟಲ್ಮನ್ ಕ್ರಿಕೆಟ್, ಮತ್ತು ಅವರು ರಾಜಕಾರಣಿಗಳು ವಿಶ್ ಮಾಡ್ತಿದ್ರು ಅಲ್ಲಿಗೆ ಮುಗಿತಿತ್ತು, ಇದು ಅದರ ವೈಭವೋಪೇತ. ಮತ್ತೆ ಅದಾದ ನಂತರ ಮುಂಬೈಯಲ್ಲಿ ಕ್ರಿಕೆಟ್ ತಂಡದ ಒಂದು ಮೆರವಣಿಗೆ ನಡೀತಾ ಇದೆ, ಲಕ್ಷಾಂತರ ಜನ ಸೇರಿದ್ದಾರೆ. ಬಹುಶಃ ಹತ್ರಾಸಲ್ಲಿ ಗುಜರಾತ್ ಉತ್ತರ ಪ್ರದೇಶ ನಡೆದ ಹತ್ರಾಸ್ನ ಕಾಲ್ ತುಳಿತ ಗೊತ್ತಿದ್ರೂ ಕೂಡ ಇವತ್ತು ಲಕ್ಷಾಂತರ ಜನ ಟೀಮ್ ಇಂಡಿಯಾವನ್ನ ವೆಲ್ಕಮ್ ಮಾಡೋದಕ್ಕೆ ಜೈಕಾರ ಹಾಕೋದಕ್ಕೆ ಹೋಗಿದ್ದಾರೆ. ಇಲ್ಲಿ ಸದ್ಯ ನಾವು ಇಲ್ಲಿ ಯಾವ ರೀತಿ ದುರಂತಗಳು ಆಗದೆ ಇರಲಿ, ಇಲ್ಲಿ ಇಲ್ಲಿ ನಾವು ಗಮನಿಸಬೇಕಾದದ್ದು ಒಂದು ನರೇಂದ್ರ ಮೋದಿ ಈ ರೀತಿ ದಿನವನ್ನು ಹಾಕೊಳಿದ್ರೆ ರಾಹುಲ್ ಗಾಂಧಿ ಸೀರಿಯಸ್ ಪಾಲಿಟಿಕ್ಸ್ ಮಾಡಲ್ಲ, ಅವರು ಬಹುತೇಕ ಫಾರಿನ್ ಹೊರಟೋಗ್ತಾರೆ, ಟ್ರಿಪ್ ಹೊರಟೋಗ್ತಾರೆ ಅಂತ ಹೇಳಿ ಬಿಜೆಪಿ ಮತ್ತು ಆರ್ಎಸ್ಎಸ್ ಟೀಕೆ ಮಾಡ್ತಿತ್ತು. ಆದರೆ ಇವತ್ತು ಇವತ್ತು ರಾಹುಲ್ ಗಾಂಧಿ ಎಲ್ಲಿದ್ದರು? ಅಧಿವೇಶನ ಮುಗಿದ ನಂತರ ಎಲ್ಲಿದ್ದರು? ಅವರು ದೆಹಲಿಯ GTB ರೈಲ್ವೆ ನಿಲ್ದಾಣದ ಬಳಿ ಹೋಗಿದ್ದರು, ಅಲ್ಲಿ ಮಜ್ದೂರ್ ಅಂದರೆ ಗಾರೆ ಕೆಲಸ ಮಾಡೋರನ್ನ ಭೇಟಿ ಮಾಡಿದರು, ಅವ್ರ ಜೊತೆ ಮಾತನಾಡಿದ್ರು, ಅವ್ರು ಹೇಗೆ ಕೆಲಸ ಮಾಡ್ತಾರೆ, ಅವ್ರಿಗೇನು ಕೆಲಸಕ್ಕೆ ಏನು ತೊಂದರೆ ಇದೆ, ಮತ್ತು ತಾವೂ ಕೆಲಸ ಮಾಡಿದ್ರು. ಈ ಎಲ್ಲ ಆ ಜನರ ಎಲ್ಲ ಸಮಸ್ಯೆಗಳನ್ನು ಅಧ್ಯಯನ ಮಾಡಿದ್ರು, ಅವ್ರ ಜೊತೆ ಮಾತನಾಡಿದ್ರು, ಅವ್ರಿಗೆ ಏನಾಗಬೇಕು ಅಂತ ಕೇಳಿದ್ರು. ಇದು ಒಬ್ಬ ಜನನಾಯಕ ತನ್ನ ಜನರನ್ನ ತನ್ನ ಜನರ ಸಮಸ್ಯೆಗಳನ್ನು ಆಲಿಸ್ತಕ್ಕಂಥ, ತನ್ನ ಜನರಿಗೆ ಏನು ಅಗತ್ಯ ಇದೆ ಅಂತ ಕೇಳ್ತಿಟ್ಕೊಳ್ತಕ್ಕಂಥ, ಮತ್ತು ಆ ಅಗತ್ಯಗಳನ್ನು ಹೇಗೆ ಸರ್ಕಾರ ಕೊಡಿಸೋದಕ್ಕೆ ಸಾಧ್ಯ, ನಾನು ಸರ್ಕಾರ ಜೊತೆ ಮಾತನಾಡ್ತೀನಿ ಅಂತ ಆ ವಿಶ್ವಾಸ ಕೊಡ್ತಕ್ಕಂಥ, ಅವ್ರಿಗೊಂದು ಭರವಸೆಗಳನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ರಾಹುಲ್ ಗಾಂಧಿ ಮಾಡ್ತಾರೆ. ಇದು ಒಬ್ಬ ಜನನಾಯಕ ಮಾಡ್ತಕ್ಕಂಥ ಕೆಲಸ. ಟೀಮ್ ಇಂಡಿಯಾನ ಅಪ್ರಿಷಿಯೇಟ್ ಮಾಡಬಾರ್ದಾ, ಸಪೋರ್ಟ್ ಮಾಡಬಾರ್ದಾ? ಮಾಡಬೇಕು, ಮಾಡಬಾರ್ದು ಅಂತ ಹೇಳಿದ. ಆದರೆ ಸೊ ಇಲ್ಲಿ ರಾಹುಲ್ ಗಾಂಧಿ ಸೀರಿಯಸ್ ಪಾಲಿಟಿಕ್ಸ್ ಪಡೆದು ನಿಮ್ಮ ಭದ್ರತೆ ಜಾಸ್ತಿ ಮಾಡ್ತಾ ಇದ್ದೀವಿ ಅಂದ್ರೆ ಇಂಡೈರೆಕ್ಟ್ ಆಗಿ ರಾಹುಲ್ ಗಾಂಧಿಯನ್ನ ಒಂದು ರೀತಿ ಅವ್ರ ಮನೆಯಲ್ಲೇ ಅವ್ರು ಕೂತಿರೋ ಜಾಗದಲ್ಲೇ ಬಂಧಿಸ್ತಕ್ಕಂಥ, ಅವರನ್ನ ಗೃಹ ಬಂಧನ ಇಡ್ತಕ್ಕಂಥ ಪ್ರಯತ್ನ ಕೂಡ ಈ ಸರ್ಕಾರ ಮಾಡೋಕ್ಕೆ ಶುರು ಮಾಡಿದೆ. ಇನ್ನು ಮತ್ತು ಈ ಜುಲೈ 26ನೇ ತಾರೀಕು ಸುಮಾರು ಕೇಸ್ಗಳಿವೆ. ಯಾವ್ದಾದ್ರು ಒಂದು ಕೇಸಲ್ಲಿ ರಾಹುಲ್ ಗಾಂಧಿಯವರ ಸದಸ್ಯತ್ವ ರದ್ದಾಗಿ ಅವರು LOP ಅಂದರೆ ಲೋಕಸಭಾ ವಿರೋಧ ಪಕ್ಷದ ಸ್ಥಾನವನ್ನು ಕಳ್ಕೋಬೇಕು, ವಿರೋಧ ಪಕ್ಷದ ಅಧ್ಯಕ್ಷನ ಸ್ಥಾನವನ್ನು ಕಳ್ಕೋಬೇಕು, ತೆಗೆದಾಕಬೇಕು ಅನ್ನೋ ಒಂದು ದೊಡ್ಡ ಸಂಚನ್ನ BJP ಮಾಡ್ತದೆ. ಇದೆಲ್ಲದ ನಡುವೆ ರಾಹುಲ್ ಗಾಂಧಿ ಜನರನ್ನು ಭೇಟಿ ಆಗ್ತಾ ಇದ್ದಾರೆ, ಕೂಲಿ ಕೆಲಸನ ಭೇಟಿ ಆಗ್ತಿದ್ದಾರೆ, ಮತ್ತು ಜನ ಲವ್ ಯು ರಾಹುಲ್ ಜಿ ಅಂತ ಹೇಳಿ ಕೂಗ್ತಾ ಇರ್ತಾರೆ, ಅವ್ರನ್ನ ಕರೀತಾರೆ, ಕುತ್ಕೋತಾರೆ, ಕೈ ಅಪ್ಪಿಕೋತಾರೆ, ಮುತ್ಕೊಡ್ತಾರೆ,
ಫೋಟೋ ತಗೋತಾರೆ. ಅದ್ಭುತ ಇವು, ಒಬ್ಬ ಜನನಾಯಕ ಜನಗಳ ಮಧ್ಯವರು ಏನಾಗುತ್ತೆ ಅಂತ ಹೇಳಿ ಇದು ನಾನು ನೋಡಿದ್ದು. ಮತ್ ಇದನ್ನ ಈ ರಾಹುಲ್ ಗಾಂಧಿಯವರ ಈ ವರ್ತನೆಯನ್ನ ಇಲ್ಲಿ ಇಲ್ಲಿಯ ಕರ್ನಾಟಕದಲ್ಲಿ ಕೂಡ ಒಬ್ಬರು ಗಾರೆ ಕೆಲಸ ಮಾಡ್ತಕ್ಕಂಥವ್ರು ಹೆಂಗೆ ಅವ್ರು ಹೆಂಗೆ ನೋಡ್ತಾರೆ ಅಂತ ಕೂಡ ನಾನು ಒಂದು ವಿಡಿಯೋ ಹಾಕ್ತೀನಿ ನೋಡಿ. ಅಂದರೆ ರಾಹುಲ್ ಗಾಂಧಿ ಇಲ್ಲಿ ಈ ಕನ್ಕ್ಲೂಷನ್ ಏನು ಕೊಡ್ತಾ ಇದೀನಿ ಅಂತಂದರೆ ಈ ನನ್ನ ಚರ್ಚೆಗೆ ಈ ನನ್ನ ವಿಶ್ಲೇಷಣೆಗೆ ಮುಖ್ಯವಾಗಿ ಪಾರ್ಲಿಮೆಂಟಲ್ಲಿ ಅಧಿವೇಶನದಲ್ಲಿ ತೀರ್ಮಾನ ಮಾಡಲಾಗದ ಮತ್ತು ನರೇಂದ್ರ ಮೋದಿ ಸರ್ಕಾರದ ಏನು ಸರ್ವಾಧಿಕಾರ ಮತ್ತು ವಿರೋಧ ಪಕ್ಷವನ್ನು ಕೇಳಿಸಿಕೊಳ್ಳದ ಈ ಸರ್ಕಾರಕ್ಕೆ ಉತ್ತರ ಎಲ್ಲಿ ಕೊಡಬೇಕು ಅಂತಂದರೆ ಸೊ ಇಲ್ಲಿ ಸಂಸತ್ತಲ್ಲಿ ಏನು ನಡೆಯಲ್ಲ ಇನ್ನು ಬೀದಿಗಷ್ಟೇ ಹೋಗಬೇಕು ಅಂತ ಹೇಳಿ ತೀರ್ಮಾನ ಆಗಿದೆ. ನಾವು ಕೂಡ ತೀರ್ಮಾನ ಮಾಡಿದ್ದೀವಿ, ಬಹುತೇಕ ಚಳುವಳಿಗಳು ಆರಂಭವಾಗ್ತವೆ. ಸೊ ಅದು ಸ್ವತಃ ರಾಹುಲ್ ಗಾಂಧಿಯೇ ಈಗ ಆ ಬೀದಿಗೆ ಇಳಿದಿದ್ದಾರೆ. ಸೊ ಈ ಬೀದಿಗೆ ಇಳಿದಂಥ ಸಂದರ್ಭದಲ್ಲಿ ಪತ್ರಕರ್ತರಾಗಿ ಜವಾಬ್ದಾರಿಯುತ ನಾಗರಿಕರಾಗಿ ನಾವೆಲ್ಲ ಕೂಡ ಪ್ರಶ್ನೆ ಮಾಡಬೇಕಾಗಿದೆ. ಅಂದರೆ ಸಂಸತ್ತಲ್ಲಿ ಪ್ರಶ್ನೆಗಳು ಕೇಳ್ತಕ್ಕಂಥ ಅವಕಾಶ ಇರಬೇಕು, ಆ ಪ್ರಶ್ನೆಗೆ ಸರ್ಕಾರ ಉತ್ತರಿಸಬೇಕು ಮತ್ತು ಅದಕ್ಕೆ ವಿಶ್ಲೇಷಣೆ ಮಾಡಬೇಕು ಮತ್ತು ನಿಜವಾದ ಮಾಹಿತಿಗಳನ್ನು ಕೊಡಬೇಕು ಮತ್ತು ಪ್ರತಿಪಕ್ಷದವರು ಕೂಡ ಮಾತನಾಡೋದಕ್ಕೆ ಅವಕಾಶ ಇರಬೇಕು. ಅವಕಾಶ ಇಲ್ಲ ಅಂದರೆ ಅದು ಪ್ರಜಾಪ್ರಭುತ್ವ ಆಗಲ್ಲ. ಇದು ಪ್ರಮುಖ ವಿಷಯ. ಜನ ಇನ್ನು ನಾಯಕರುಗಳು ಪತ್ರಕರ್ತರು ಚಿಂತಕರು ಎಲ್ಲರೂ ಕೂಡ ಬೀದಿಗಿಳಿಬೇಕು, ಜನರಿಗೆ ಅರ್ಥ ಮಾಡಿಸ್ಬೇಕು ಸಂವಿಧಾನ ಅಂದ್ರೇನು, ಯಾವ ರೀತಿ ದೇಶ ಕೆಲಸ ಮಾಡಬೇಕು, ಭ್ರಷ್ಟಾಚಾರದ ವಿರುದ್ಧ ಹೋರಾಟ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ ಅಂದ್ರೆ ಅದು ಯಾವುದೇ ಪಕ್ಷ ಇರಲಿ ಸೊ ಆ ಹೋರಾಟಕ್ಕೆ ಎಲ್ಲ ಧುಮುಕುವಂತ ಸೊ ಒಂದು ಅತ್ಯಂತ ಜರೂರು ಸಮಯ, ಎಮರ್ಜೆನ್ಸಿ ಎಮರ್ಜೆನ್ಸಿ ಇದೆ. ಸೊ ಈ ಎಮರ್ಜೆನ್ಸಿಗೆ ನೀವೆಲ್ಲ ಕೈ ಜೋಡಿಸಿ ನಮ್ಮ ಜೊತೆ ಮಾತನಾಡಿ ನಾವು ನಿಮ್ಮನ್ನೆಲ್ಲ ಭೇಟಿ ಆಗ್ತಾ ಇರ್ತೀವಿ, ಎಲ್ಲಿ ಸಿಕ್ತೀವೋ ಅಲ್ಲಿ ಭೇಟಿ ಮಾಡ್ತೀವಿ, ಮಾತನಾಡಿಸ್ತೀವಿ, ಆ ಮಾತನಾಡ್ತಕ್ಕಂಥ ವಿಡಿಯೋಗಳನ್ನು ಕೂಡ ನಾವು ಹಾಕ್ತಾ ಇರ್ತೀವಿ. ಸೊ ಇದೀಗ ನಮ್ಮದು ಮುಕ್ತ ಪತ್ರಿಕೋದ್ಯಮ ಜೊತೆಗೆ ಬಯಲು ಪತ್ರಿಕೋದ್ಯಮ, ಬಯಲು ಬಯಲೇ ಆಲಯ ಅಂತ ಹೇಳಿ ಅಲ್ಲಮಪ್ರಭು ಹೇಳಿದ್ರು. ಸೊ ಇನ್ನು ಮುಂದೆ ನಮ್ಮದು ಬಯಲು ಪತ್ರಿಕೋದ್ಯಮ, ಬಯಲಲ್ಲೇ ನಮ್ಮ ಕಚೇರಿ, ಬಯಲಲ್ಲೇ ನಮ್ಮ ಸ್ಟುಡಿಯೋ, ನಾವು ಮಾತನಾಡಿಸ್ತೀವಿ ನಮ್ಮ ಜೊತೆ ಮಾತನಾಡಿ. ಮತ್ತು ಪತ್ರಿಕೋದ್ಯಮ ಅಂದರೆ ಸುಧಾರಣೆ, ನನ್ನ ಪ್ರಕಾರ ಸುಧಾರಣೆ ಬರೀ ಮಾಹಿತಿ ಕೊಡೋದಷ್ಟೇ ಅಲ್ಲ. ಈ ಇದುವರೆಗೂ ಕೆಲವರು ನನ್ನ ಜೊತೆ ಇರೋರ್ತಕ್ಕಂಥ ಕೆಲವರು ಬರೀ ಮಾಹಿತಿ ಕೊಡೋದಷ್ಟೇ ಅಂತ ಹೇಳಿದ್ರು, ಇಲ್ಲಿ ಮಾಹಿತಿ ಕೊಡೋದಷ್ಟೇ ಅಲ್ಲ, ಸುಧಾರಣೆ ಆಗಬೇಕು. ಆ ಈ ಮಾಹಿತಿಗಳನ್ನು ಕೊಟ್ಟು ಮನಸ್ಸಿನ ಸುಧಾರಣೆ, ಸಮಾಜದ ಸುಧಾರಣೆ, ದೇಶದ ಸುಧಾರಣೆ ಆದಾಗಲೇ ಮಾತ್ರ ಅದು ನಿಜವಾದ ಪತ್ರಿಕೋದ್ಯಮ ಆಗುತ್ತೆ. ಇದಾಗತ್ತೆ ಇವತ್ತಿನ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ. ನಮಸ್ಕಾರ. देखिए हाथ से जो काम करता है ना, और मैंने पार्लियामेंट हाउस में अभय मुद्रा की बात की, जो हाथ से काम करता है उसका हम रिस्पेक्ट करना चाहते हैं, उसका हम आदर करना चाहते हैं, उसको हम प्रोटेक्शन देना चाहते हैं, ये मकसद है हमारा। क्योंकि ज़्यादा से ज़्यादा लोग हिंदुस्तान में हाथ से काम करते हैं, सबसे मुश्किल काम करते हैं, कुछ मिलता नहीं है, तो ये सोच। कोई काम नहीं, कोई नाम नहीं। आपको आज कल का नहीं मालूम, आपको ये नहीं मालूम कि कल क्या होने वाला है, मतलब आप एक दिन की देखिए हाथ से जो काम करता है ना, और मैंने पार्लियामेंट हाउस में अभय मुद्रा की बात की, जो हाथ से काम करता है उसका हम रिस्पेक्ट करना चाहते हैं, उसका हम आदर करना चाहते हैं, उसको हम प्रोटेक्शन देना चाहते हैं, ये मकसद है हमारा। क्योंकि ज़्यादा से ज़्यादा लोग हिंदुस्तान में हाथ से काम करते हैं, सबसे मुश्किल काम करते हैं, कुछ मिलता नहीं है, तो ये सोच। ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.